ಸೊ ಗೈಸ್, ಹಾಯ್ ಎಲ್ರಿಗೂ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಎಲ್ರಿಗೂ ಸ್ವಾಗತ. ಸೊ ಯಾರಿಗೆಲ್ಲ ನಮ್ಮ ಯೂಟ್ಯೂಬ್ ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸೊ ಪ್ಲೀಸ್ ನಿಮ್ಗೆ ಇಷ್ಟ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ಲೈಕ್, ಶೇರ್, ಕಮೆಂಟ್ ಮಿಸ್ ಮಾಡದೆ ಮಾಡಿ. ಸೊ ಇವತ್ತಿನ ವ್ಲಾಗ್ ಬಂದುಬಿಟ್ಟು ಸುಮ್ಮನೆ ಹಾಗೆ ರ್ಯಾಂಡಮ್ ವ್ಲಾಗ್ ಆಗಿರುತ್ತೆ. ಅದೇನಪ್ಪ ಅಂತಂದರೆ, ನನಗೆ ತುಂಬ ದಿವಸದಿಂದ ಒಂದು ಆಸೆ ಇತ್ತು. ಸೊ ಮನೀಮ್ ಸರಿ, ಅದು ಹೇಳೋಕ್ಕೂ ಮುಂಚೆ ನಾನು ಅಂಬಿ ಹತ್ರ ಹಾಯ್ ಮಾಡಿಸ್ಬಿಡ್ತೀನಿ. ಅಂಬಿ ಬಾ, ಈ ಕಡೆ ಬಾ. ಹಾಯ್ ಮೇಡಮ್. ಹಾಯ್, ಎಲ್ಲರಿಗೂ ನಮಸ್ತೆ. ಸೊ ಇವನ್ನ ತುಂಬ ಕೇಳ್ತಾ ಇದ್ದೆ ನಾನು, ಮದ್ವೆ ಆಗೋಕ್ಕೂ ಲವ್ ಮಾಡ್ಬೇಕಾದ್ರೆ ಇಂದಾನು ಕೇಳ್ತಾ ಇದ್ದೆ. ನನಗೆ ಅದು ಬೇಕು ಅಂಬಿ, ನನಗೆ ತುಂಬ ಇಷ್ಟ ಇತ್ತು, ಸೊ ನಾನು ತಗೋಬೇಕು ಅಂತ ಅನ್ಕೊಂಡಿದ್ದೆ. ಅದೇನಪ್ಪ ಅಂತಂದ್ರೆ, ನಿಮಗೆ ಸಿಲ್ಲಿ ಅನ್ನಿಸ್ಬೋದು, ಇಟ್ಸ್ ಆದ್ರೂ ಕೂಡ ಪರವಾಗಿಲ್ಲ, ನಾನು ಹೇಳ್ತೀನಿ. ಅದೇನಪ್ಪ ಅಂತಂದ್ರೆ, ನನಗೆ ಚಿಕ್ಕ ಅಂದ್ರೆ ನಾನು ಲವ್ ಮಾಡೋಕ್ಕೂ ಮುಂಚೆಯಿಂದ ನನಗೆ ಒಂದು ಚಿಕ್ಕ ಸೋಫಾ ಸೆಟ್ ತಗೋಬೇಕು ಅಂತ ಆಸೆ ಇತ್ತು. ಸೊ ಅದು ಇವತ್ತು ಈಡೇರಿತು. ಸೊ ನಾನು ಕೊನೆಗೂ ನನಗೆ ಫೈನಲಿ ಅಂಬಿ ಕೊಡಿಸ್ತಾ ಇವತ್ತು ನನಗೆ ತುಂಬ ಖುಷಿ ಆಯಿತು. ಮದುವೆ ಆದಾಗಿಂದನೂ ಈ ತಿಂಗಳು ತಗೊಳ್ಳೋಣ, 3 ತಿಂಗಳು ಕಂಪ್ಲೀಟ್ ಆಗಿ 4ನೇ ತಿಂಗಳು ರನ್ನಿಂಗ್ ನಾವು ಮದುವೆ ಆಗಿ. ಸೊ ನಾನು ಅವಾಗಿಂದ ಹೇಳ್ತಾನೆ ಇದ್ದೆ, ನಂಗೆ ಸೋಫಾ ಸೆಟ್ ಬೇಕು ಪ್ಲೀಸ್ ಕೊಡಿಸು. ನಾನು ಹೇಳ್ತಾ ಇದ್ದೆ, ಆದ್ರೂ ದುಡ್ಡು ಇರಲಿಲ್ಲ. ಇವಾಗ ಏನೋ ಸ್ವಲ್ಪ ಐಟಮ್ ಹಾಕಿದ್ದೆ, ಅದ್ರ ದುಡ್ಡು ಬಂತು, ಅದಕ್ಕೆ ತಗೊಳ್ಳೋದಕ್ಕೆ ಹೋಗಿದ್ವಿ, ತಗೊಂಡ್ವಿ. ಆದ್ರೆ ಇದು ಮಾಡೋದು ತಪ್ಪೇ ಲಾಗು ಅಂತ ಅನಿಸ್ತು, ಬಟ್ ನಮ್ಮ ಆಸೆ ಮುಂದೆ ಹೇಳ್ಕೋಬೇಕು ಅಂತ ಅನಿಸ್ತು, ಅದಕ್ಕೆ ಇವಳು ಮಾಡ್ತಾವಳೆ. ನನಗೆ ನಿಮ್ಮ ಹತ್ರ ಶೇರ್ ಮಾಡಬೇಕು, ಹಾಗೆ ಒಂದು ರ್ಯಾಂಡಮ್ ವ್ಲಾಗ್ ಅನ್ಕೊಳ್ಳಿ ಇದನ್ನ, ಅದಕ್ಕೆ ಮಾಡಬೇಕು ಅಂದ್ಕೊಂಡೆ. ಸೊ ಸೋಫಾ ಸೆಟ್ ಹೇಗಿದೆ ಅಂತ ತೋರಿಸ್ತೀನಿ. ಏನಪ್ಪ ಅಂತ ಅಂದರೆ, ಫಸ್ಟು ನಾನು ಹೋದಾಗ ಅಲ್ಲಿ ಅಂಗಡಿಯಲ್ಲಿ ನೋಡಿದಾಗ ಆ ಸೋಫಾ ಸೆಟ್ ತುಂಬ ಚಿಕ್ಕದಾಗಿ ಕಾಣಿಸ್ತು. ಸೊ ನಾನು ಅಂದ್ಕೊಂಡೆ ನಮ್ಮ ಮನೆಗೆ ಆಗುತ್ತೆ ಅಂತ, ನಮ್ಮ ಮನೆ ಸ್ವಲ್ಪ ಸ್ಪೇಸ್ ಎಲ್ಲ ಚೆನ್ನಾಗೇ ಇತ್ತು. ಆದ್ರೆ ಇಲ್ಲಿ ತಂದ್ಮೇಲೆ ಗೊತ್ತಾಯ್ತು ದೊಡ್ಡ ಇದೆ, ಇಲ್ಲಿ ಇಕ್ಕಕ್ಕೆ ಆಗ್ತಾ ಜಾಗ ಇಲ್ಲ, ಅಡ್ಡಾಡಕ್ ಸ್ವಲ್ಪ ಜಾಗ ಇಕ್ಕಟ್ಟಾಗ್ತಿದೆ. ಸೊ ಚೆನ್ನಾಗಿತ್ತು ಮುಂಚೆ ಅಂತ ಈಗ ಅನ್ನಿಸ್ತಿದೆ ನನಗೆ. ಆದ್ರೆ ತುಂಬಾ ಚಿಕ್ಕ ತಗೋಬೇಕಿತ್ತು, ಬಟ್ ಅಲ್ಲಿ ನೋಡಿದಾಗ ಚಿಕ್ಕದೆ ಅಂತ ಅನ್ನಿಸ್ತು. ಇಲ್ಲಿ ತುಂಬಾ ದೊಡ್ಡದಾಗ ಆಯ್ತು ಮನೆಗೆ ಹಾಕಿದ ತಕ್ಷಣ. ತುಂಬಾ ವೇಟ್ ಇದೆ ಅದು ಕೂಡ. ನಿಮಗೆ ಫೋನ್ ಅಲ್ಲೂ ಮೇ ಬಿ ಚಿಕ್ಕಾಲಿ ಮಾಡ್ಬೇಕಾದ್ರೆ ಅದನ್ನ ಸಿಪ್ ಮಾಡಷ್ಟೇ ಅಪ್ಪ ಪ್ರಾಣ ಬಿದ್ದೋಗ್ಬಿಡಪ್ಪ. ಸೊ ಅದಕ್ಕೆ ಇನ್ನೊಂದು 5 ವರ್ಷ ಮನೇನೆ ಖಾಲಿ ಮಾಡಬಾರ್ದಿದ್ದು, ಹೋಮ್ ಟೂರ್ ಕೇಳ್ತಾ ಇದ್ರಿ ನಾನು. ಸೊ ಇದು ಬಿಟ್ಟರೆ ನೆಕ್ಸ್ಟ್ ನಾನು ನಾಳೆ ನಾನು ಜೋಳದ ರೊಟ್ಟಿ ಬ್ಲಾಗ್ ಅಪ್ಲೋಡ್ ಮಾಡ್ತೀನಿ. ಸೊ ಅಚ್ಚಿ ನಾಡಿದ್ದು ನಾನು ಹೋಮ್ ಟೂರ್ನ ಅಪ್ಲೈ ಮಾಡ್ತೀನಿ. ಸೊ ಯಾರೆಲ್ಲ ಕೇಳ್ತಾ ಇದ್ರಿ, ಜಾಸ್ತಿ ಜೋಳದ ರೊಟ್ಟಿ ಬ್ಲಾಗಿಗಿಂತ ಜಾಸ್ತಿ ಹೋಮ್ ಟೂರ್ ಬ್ಲಾಗೇ ನೀವೆಲ್ಲರೂ ಕೇಳಿರೋದು. ಸೊ ಆದಷ್ಟು ಬೇಗ ಹೋಮ್ ಟೂರ್ ಬ್ಲಾಗ್ನ ಮಾಡಿ ಮುಗಿಸ್ಬಿಡ್ತೀನಿ. ಸೊ ಸೋಫಾ ಸೆಟ್ ತಂದಿದ್ದೀನಿ, ಸೊ ತೋರಿಸ್ತೀನಿ ನಿಮಗೆ. ಮೇ ಬಿ ಜಾಗ ಇಕ್ಕಟ್ಟಾಗಿದೆ ಅಂತ ಅನಿಸುತ್ತೆ. ಸೊ ನಿಮ್ಮ ಅಭಿಪ್ರಾಯ ತಿಳಿಸಿ, ಇಟ್ಸ್ ನಾಟ್ ಫಾರ್ ಶೋ, ಜಸ್ಟ್ ಫಾರ್ ಮೈ ಹ್ಯಾಪಿನೆಸ್ ಅಷ್ಟೇ. ನನ್ನ ಹ್ಯಾಪಿನೆಸ್ಗೋಸ್ಕರ ನಾನು ಈ ವ್ಲಾಗ್ ಮಾಡ್ತಾ ಇದ್ದೀನಿ. ಸೊ ಯಾರು ಬೇಜಾರು ಮಾಡ್ಕೋಬೇಡಿ ಇಷ್ಟು ಸಿಲ್ಲಿ ವ್ಲಾಗ್ ಅಂತ ಹೇಳ್ಬಿಟ್ಟು, ಹಾಗೆ ಒಂದು ರ್ಯಾಂಡಮ್ ವ್ಲಾಗ್ ಅಂತ ಅಂದ್ಕೊಳ್ಳಿ. ಬನ್ನಿ ಇವಾಗ ನಾನು ಸೋಫಾ ಸೆಟ್ ತೋರಿಸ್ತೀನಿ, ತೋರಿಸೋಣ. ಸೊ ಕಮೆಂಟ್ ಮಾಡಿ, ತುಂಬ ಚಿಕ್ಕದ ಅನ್ನಿಸ್ತು ಜಾಗ ನನ್ನ ಪ್ರಕಾರ. ಸೊ ನಾನು ತೋರಿಸ್ತೀನಿ. ಸೊ ನೋಡಿ, ಇದೇ ಸೋಫಾ ಸೆಟ್ಟು. ನಿಮಗೆ ಮೇ ಬಿ ಫೋನಲ್ಲಿ ಕೂಡ ತುಂಬ ಚಿಕ್ಕದಾಗಿ ಕಾಣ್ಬೋದೇನೋ ಇದು, ಬಟ್ ತುಂಬ ಲಾಂಗ್ ಇದೆ, ತುಂಬ ವೆಯ್ಟ್ ಇದೆ. ಸೊ ನಾನು ಇಷ್ಟು ಬರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ, ಸೊ ಇಷ್ಟು ದೊಡ್ಡದಾಗಿ ಬರುತ್ತೆ ಅಂತ. ಇಲ್ಲೆಷ್ಟು ಜಾಗ ಇತ್ತು ಅಂದರೆ ಇಲ್ಲೊಂದು 10 ಜನ ಮಲ್ಕೊಳ್ಳೋಷ್ಟು ಜಾಗ ಇತ್ತು, ಹೀಗೆ. ಸೊ ಆದರೆ ಇವಾಗ ಜಾಗ ಫುಲ್ ಕಂಪ್ಲೀಟ್ ಆಯಿತು. ಸೊ ಮುಂಚೆ ಏನೇನಿತ್ತಪ್ಪ ಅಂತಂದರೆ, ಇಲ್ಲಿ ಆ್ಯಸ್ ಎ ವಿಷುವಲ್ ಡ್ರೆಸ್ಸಿಂಗ್ ಟೇಬಲ್ ಹೀಗೆ ಇತ್ತು. ಸೊ ಇಲ್ಲಿ ಇದು ಕಾಣಿಸಿದೆ, ಬ್ಲ್ಯಾಕ್ ಮಾರ್ಕ್ಸ್ ಆಗಿದೆ. ಇಲ್ಲಿ ಫ್ರಿಡ್ಜ್ ಇತ್ತು, ಸೊ ಫ್ರಿಡ್ಜ್ ಇಲ್ಲಿತ್ತು. ಇಲ್ಲಿ 2 ಚೇರ್ ಇತ್ತು, ಆ್ಯಂಡ್ ಇಲ್ಲಿ ಟೀಪಾಯ್ ಇತ್ತು. ಸೊ ಇಷ್ಟಿತ್ತು. ಡೋರ್ ಕ್ಲೋಸ್ ಮಾಡಿ ರೂಮ್ದು. ಇಷ್ಟಿತ್ತು. ಇವಾಗ ಒಂದು ನಿಮಿಷ, ವೀಡಿಯೋ ಬ್ಲರ್ ಆಗ್ತಿದೆ, ಇರಿ. ಇವಾಗ ಇದನ್ನು ತಂದ್ವಿ. ಸೊ ಇದು ತುಂಬ ಚಿಕ್ಕದಾಯಿತು ಸ್ಪೇಸ್ ಮನೆ ಅಂತ ನನ್ನ ಪ್ರಕಾರ ಅನಿಸಿದ್ದು. ತುಂಬ ಚಿಕ್ಕದಾಯಿತು ಮನೆ, ಇವಾಗ ತುಂಬ ಚಿಕ್ಕದಾಗ ಕಾಣಿಸ್ತಿದೆ ಅಂತಿದೆ. ಸೊ ಸೋಫಾ ಸೆಟ್ ಹೇಗಿದೆ ಅಂತ ಕಮೆಂಟ್ ಮಾಡಿ. ಅಂಬಿ ನನಗೆ ಬೈತಾ ಇದ್ದ, ಬೇಡ ಇಷ್ಟೊಂದು ದೊಡ್ಡದು ಅಂತ ಹೇಳ್ಬಿಟ್ಟು ನೋಡಿದ್ರಲ್ಲ. ಸೊ ನಿಮ್ಗೇನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿರಿ. ನನ್ನ ಪ್ರಕಾರ ಈ ಸೋಫಾ ಸೆಟ್ಟು ತುಂಬಾ ಸ್ಪೇಸ್ನ ಆಕರ್ ಮಾಡಿದೆ, ಅಂದರೆ ಜಾಸ್ತಿ ಜಾಗ ತೊಗೊಂಡಿದೆ ಅಂತ ಅನಿಸ್ತಿದೆ. ನಿನ್ಗೆ ಅನಿಸ್ತಲ್ವಾ? ಅನಿಸ್ತಿದೆ. ಏನ್ ಮಾಡೋಣ, ತಗೊಂಡ್ಬಿಟ್ಟಿದೆ, ಏನು ವಾಪಸ್ ಮಾಡಕ್ ಆಗಲ್ಲ. ವಾಪಸ್ ಮಾಡಕ್ ನಾನು ಬಿಡಲ್ಲ ಫ್ರೆಂಡ್ಸ್. ಮನೆ ಅಷ್ಟೊಂದೇ ದೊಡ್ಡದಿಲ್ಲ, ಚಿಕ್ಕದಾಗಿದೆ, ಬಟ್ ನಮ್ಮಿಬ್ಬರಿಗೆ ಅದು ಕರೆಕ್ಟ್ ಆಗಿದೆ ಅನ್ಕೋತೀನಿ. ನೋಡಿದ್ರು ಅಂದ್ರೆ ರಿಯಲ್ ಆಗಿ ಬಂದವ್ರು ಏನಂತಾರೆ ಅಂದ್ರೆ, ಇಬ್ರಿಗೆ ಅಷ್ಟು ದೊಡ್ಡ ಮನೆ ಬೇಡ ಅಂತಾರೆ. ನಮಗೆ ಸೆಟ್ ಆಯ್ತು, ಓಕೆ ಅಂತ ಅನ್ನಿಸ್ತು ಮನೆ, ಅದರಿಂದ ಅಷ್ಟೇ ಮಾಡಿದ್ದು. ನೆಕ್ಸ್ಟು ಎಷ್ಟೋ, ನಾನು ನೆಕ್ಸ್ಟು ಹೋಮ್ ಟೂರ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಜಾಸ್ತಿ ಜೋಳದ ರೊಟ್ಟಿ ವ್ಲಾಗ್ ಮಾಡಬೇಕಂತ ಕೇಳಿದ್ರೆ ಕಮೆಂಟಾಗಿ ಜಾಸ್ತಿ ಹೋಮ್ ಟೂರ್ ಬಗ್ಗೆನೇ ವ್ಲಾಗ್ ಕೇಳಿದ್ದೀರ ಜಾಸ್ತಿ ಎಲ್ಲರೂ. ನಾನು ಹೋಮ್ ಟೂರ್ ಬಗ್ಗೆನೇ ವ್ಲಾಗ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ನಾಳೆ ನಾನು ಜೋಳದ ರೊಟ್ಟಿ ವ್ಲಾಗ್ ಮಾಡ್ತೀನಿ. ಅಚ್ಚೆ ನಾಡಿದ್ದು ನಾನು ಇದು ಹೋಮ್ ಟೂರ್ ವ್ಲಾಗ್ ಮಾಡ್ತೀನಿ, ಅದು ನಾನು ಆಲ್ರೆಡಿ ಹೇಳಿದ್ದೀನಿ. ಮತ್ತೆ ಹೋಮ್ ಟೂರ್ ಅಂದರೆ ಮನೆ ತೋರಿಸೋದು, ನಮ್ಮನೆ.
ಸೋ ಇವನಿಗೆ ಏನಂದ್ರೆ ಇದ್ರ ಮೇಲೆಲ್ಲ ಇಷ್ಟ ಇಲ್ಲ, ಈ ಸೋಫಾ ಸೆಟ್ ಮೇಲೆ ಮನೆ ತರ ಐಟಮ್ಸ್ ಮೇಲೆ ಏನ್ ಇಷ್ಟ ಇಲ್ಲ ನನ್ಗೆ, ಎಲ್ಲ ಇದೆಲ್ಲ ಇಷ್ಟ, ನಾನೇ ಇಷ್ಟಪಟ್ಟು ಮಾಡಿಸ್ಕೊಂತ ಇದೀನಿ, ನನಗೆ ಚಿನ್ನದ ಮೇಲೆ ಆಸೆ ಇಲ್ಲಪ್ಪ. ನಿನ್ಗೆ ಚಿನ್ನದ ಮೇಲೆ ಆಸೆ ಇಲ್ಲ, ಕೆಲವು ಹುಡುಗರು ನಿಮಗೆ ಚಿನ್ನದ ಮೇಲೆ ಆಸೆ ಇರುತ್ತೆ, ಕೆಲವು ಹುಡುಗಿ ಈ ತರ ಐಟಮ್ ಮನೆಗೆ ತರಬೇಕು ಮನೆ ಚೆನ್ನಾಗಿ ಹುಡುಗಿ ಖುಷಿಗೆ ಬಂದ್ ಜೊತೆ ಕುತ್ಕೊಂಡು ಮಾತಾಡ್ತಿದ್ದೀನಿ. ಯಾಕಂದ್ರೆ ಎಲ್ಲರ ಮನೇಲಿ ನಾ ಮಾಡಲ್ಲ ಅಂತ ಹೇಳಿದ ವ್ಲಾಗ್ ನಾ, ಯಾಕೆ ಮಾಡಲ್ಲ ಅಂದ್ರೆ ನಾನು ನೆಕ್ಸ್ಟ್ ವ್ಲಾಗ್ ಮಾಡಲ್ಲ ಅಂತ. ಯಾಕಂದ್ರೆ ಎಲ್ಲರ ಮನೇಲಿ ಇರೋದನ್ನೇ ನಮ್ಮಲ್ಲಿ ಇರೋದು, ನಾವೇ ಹೊಸ್ದಾಗಿ ಏನು ತಗೊಂಡಿಲ್ಲ, ನಮ್ಮಲ್ಲಿ ಏನೋ ಒಂದು 25,000 ಕೊಡ್ ತಗೊಂಡಿದ್ವಲ್ಲ, ಯಾಕಂದ್ರೆ ನಮಗೆ ಅದು ದೊಡ್ಡದೆ, ಯಾಕಂದ್ರೆ ನಾವು ಶ್ರೀಮಂತರಲ್ಲ. ಅಯ್ಯೋ ಪ್ರೈಸ್ ಹೇಳ್ಬಿಟ್ಟ ಕಮೆಂಟ್ ಮಾಡಲಿ ಅಂತ ಅಂದ್ಕೊಂಡಿದ್ದೆ ನಾನು. ಬಿಡ ಇರೋ ವಿಷಯ ಹೇಳ್ಬಿಡ್ಬೇಕಾಗುತ್ತೆ, ನನ್ನ ಮನಸ್ಸಲ್ಲಿ ಏನು ಇಟ್ಕೊಳ್ಳಲ್ಲ, ಇಲ್ಲಿ ಏನು ಬರುತ್ತೆ ಹಂಗೆ ಭಯ ಹೊಡಿಬೇಕು. ಹೊಡಿಲ್ಲ ಅವನೇ ನಂಗೆ ಹೊಡಿತಾ ಹೊಡಿದಾನೆ ಅಂದರೆ ಸೀರಿಯಸ್ ಆಗಿ ಹೊಡಿಯಲ್ಲ, ಅವನು ಸುಮ್ಮನೆ ತಮಾಷೆ ಹೊಡಿತಾ. ಕೆಲವೊಬ್ರು ಅನ್ಸ್ಬೋದು ಅಂಬಿ ನೋಡಿದ್ರೆ ಹೊಡಿಬೇಕಂತ ಅನ್ಸೋದು. ಅವ್ನ್ ಸೈಲೆಂಟ್ ಅಂತ ಅನ್ಕೋಬೇಡ್ರಿ ಫ್ರೆಂಡ್ಸ್, ಅವ್ನ್ ಸೈಲೆಂಟ್ ಅಲ್ಲ ಫ್ರೆಂಡ್ಸ್, ಮಾತಿನ ಮಲ್ಲ ಫ್ರೆಂಡ್ಸ್, ಕೋಪಿಷ್ಟ ಕೋಪಿಷ್ಟ. ನಾನು ಹೆಂಗೆ ಅಂದರೆ ನನ್ನ ಹತ್ರ ಹೆಂಗೆ ಮಾತಾಡಬೇಕು, ನೀನು ಸ್ಮೂತಾಗಿ ಮಾತಾಡಿ, ಓಕೆ ನೈಸ್ ಮಾಡ್ತೀನಿ. ಇವನು ಸ್ಮೂತಾಗಿ ಮಾತಾಡಬೇಕು, ನಾನು ಮಾತಿಗೆ ಮುಂಚೆ ಕಿರಿಸ್ತೀನಿ, ಜಗಳ ಮಾಡ್ತೀನಿ. ಅಷ್ಟೇ ನನಗೆ ಅದೊಂದೇ ಇಷ್ಟ ಆಗಲ್ಲ, ನನಗೇನು ಇಷ್ಟ ಆಗಲ್ಲ ಅಂದ್ರೆ ಕಿರ್ಚಬಾರ್ದು. ಆ ಕಿರ್ಚಿ ಹೇಳಪ್ಪಂದ್ರೆ ಅದು ನಾನು ಕಿರ್ಚಿದ್ರೆ, ಇವಾಗ ನಾನು ಕಿರ್ಚಿದ್ರೆ ಇವರು ಇದಿರಲ್ಲ ಅಲ್ಲ ನೋಡ್ತಾರ ಫೋನೇ ಹೋಗುತ್ತಲ್ಲ ಸ್ಪೀಕರ್. ಏನು ಹೋಗಲ್ಲ, ಎಲ್ಲರೂ ಸಹಜವಾಗಿ ಕಿರ್ಚ್ತಾರೆ. ಇವನ್ ಕಿರ್ಚಲ್ಲ, ಇವನ್ ಕಿರ್ಚಲ್ಲ, ಒಂದು ಲುಕ್ ಕೊಡ್ತಾನೆ ಸಾಕು ಅಷ್ಟೇ, ಇನ್ನೇನಿಲ್ಲ. ಅವನೊಂದು ಲುಕ್ಕು ಸಾಕು ನನಗೆ, ಅವನೇನು ಕಿರ್ಚೋದು ಬೇಡ. ನಾನು ಎಷ್ಟು ಕಿರ್ಚಿದ್ರು ಅವ್ನ ಪಾಡಿಗೆ ಅವ್ನು ಕೂತಿರ್ತಾನೆ, ಏನು ಕೆರೆ ಮಾಡಲ್ಲ. ಹೆಂಗೆ ಕೂತಿರ್ತಾನೆ ಗೊತ್ತಾ, ಅವ್ನ ಪಾಡಿಗೆ ಮೊಬೈಲ್ ಅನ್ಕೊಂಡ್ರಿ ಇನ್ನೇನು ಮಾಡ್ತಾರೆ, ಬಂದು ಸುಮ್ಮನೆ ಕೂತ್ಕೊಳ್ತೀನಿ ಅಷ್ಟೇ, ಅದರಲ್ಲಿ ಏನು ತಪ್ಪೇನಿದೆ, ಸುಮ್ಮನೆ ಕೂತ್ಕೋಬೇಕು. ಆಮೇಲೆ ಸಡನ್ ಹೆಂಗೆ ಗೊತ್ತಾ, ನಾವು ಕಿರ್ಚ್ಬೇಕಾದ್ರೆ ಸುಮ್ಮನೆ ಇರ್ತಾರೆ, ಏನಾದರೂ ಕಿರ್ಚಿಬಿಟ್ಟು ಇನ್ನೇನು ಸುಮ್ಮನೆ ಸೈಲೆಂಟ್ ಆಗೋಣ ಅಂದ್ಕೊಂಡು ಇನ್ನೊಂದೆರಡು ಪದ ಕಿರ್ಚೋಣ ಅಂತ ಹೋಗಿರ್ತೀವಿ, ಆವಾಗ ಇವ್ರು ರಚಿಕೆ, ಆವಾಗ ಜಗಳ ಆಗುತ್ತೆ ಅಷ್ಟೇ. ಲವ್ ಮಾಡಿದ್ಮೇಲೆ ಜಗಳ ದುಃಖ ಎಲ್ಲಾನು ಇರಬೇಕು, ಇಲ್ಲಾಂದ್ರೆ ಅದು ಪ್ರೀತಿನೇ ಅಲ್ಲ ನನ್ನ ಪ್ರಕಾರ. ಇವಾಗ ಒಂದು 10 ನಿಮಿಷ ಜಗಳ ಆಡಬೇಕು, 5 ನಿಮಿಷ ಮತ್ತೆ ಸರಿ ಹೋಗ್ಬಿಡ್ಬೇಕು, ಅದೇ ಪ್ರೀತಿ. ನೀನು ಅದು ಬಿಡ್ಬಿಟ್ಟು ನೀನು ಡೈವರ್ಸ್ ಗಂಟೆ ಎಷ್ಟೊಂದು ಜನ ಕೇಳ್ತೀರಾ ನೀವಿಬ್ರು ಜಗಳ ಆಡಲ್ವ ಅಂತ, ನಾವಿಬ್ರು ಜಗಳ ಆಡಲ್ವ, 24 ಅವರ್ಸ್ ಜಗಳ ಆಡ್ತಾನೆ ಇರ್ತೀವಿ, ಬಟ್ ಆದರೂ ಲಿಮಿಟ್, ಎಲ್ಲದಕ್ಕೂ ಲಿಮಿಟ್. ಒಂದು ಅವಳು ಸೋಲ್ಬೇಕು, ಇಲ್ಲ ನಾನೇ ಸೋಲ್ಬೇಕು. ನಾನೇ ಸೋಲೋದು, ಯಾಕೆ ಸೋಲ್ಲಿ ನಾನೇ ಸೋಲೋದು ಅಷ್ಟು. ಇನ್ನೇನು ಮತ್ತೆ ಏನು ಗಂಡಸು ಸೋಲಾಗುತ್ತಾ, ಹುಡುಗಿ ಸೋಲ್ಬೇಕು ಇವತ್ತು, ಹುಡುಗ ಯಾವತ್ತೂ ಮೇಲೆ ಹುಡುಗಿ. ಡೋಂಟ್ ಕಂಪೇರ್, ಕಂಪೇರ್ ಅಂತಲ್ಲ, ಬಟ್ ನೀನು ಯಾವ ಇದರಲ್ಲಿ ಚೆಕ್ ಮಾಡಿ ನೋಡಿದ್ರು ಹುಡುಗಗೆ, ಹುಡುಗಗೆ ರೆಸ್ಪೆಕ್ಟ್ ಇರಬೇಕು. ಸರಿ ಓಕೆ ಅಂಬರೀಷ್ ಸರ್, ಓಕೆ ಸರ್ ಮಾತಾಡು, ಅಲ್ಲಿ ಮಾತಾಡು, ನನ್ನದೇ ಮಾತಾಡ್ತೀನಿ. ಓಕೆ, ನನ್ನ ಗಂಡಂಗೆ ರೆಸ್ಪೆಕ್ಟ್. ಮತ್ತೆ ಮೊಟ್ಟೆ ಸಾಂಬಾರ್ ವಿಡಿಯೋದಲ್ಲಿ ಎಷ್ಟೊಂದು ಜನ ಅಂಬಿಗೆ ಹೋಗೋ ಬಾರೋ ಅಂತ ಕರೆದಿರೋದಕ್ಕೆ ಎಲ್ಲರೂ ರೀ ಅಂತ ಕರೀರಿ ಅಂತ ಹೇಳಿದ್ದಾರೆ. ಸೊ ರೀ ಅಪ್ಪ ಮೊಬೈಲಲ್ಲಿ ಅಷ್ಟೇ ರೀ, ಮೊಬೈಲ್ ಆಫ್ ಆಗ್ಲಿ ಮತ್ತೆ ಆಗಿದ್ದಾಗ ಏ ಅಂಬಿ ಏನ್ ಗೊತ್ತಾ, ಲವ್ ಮ್ಯಾರೇಜ್ ಅಲ್ಲಿ ರೀಗೆ ಅಂದ್ರೆ ಇಷ್ಟ ಆಗಲ್ಲ, ಹೋಗೋ ಬಾರ ಅಂತ ನಿದ್ರೆ ಆ ಲವ್ ಒಂದು ಬೆಲೆ ಇರುತ್ತೆ. ನಾನ್ ರೀ ಅಂದ್ರೆ ಅವ್ನಿಗೆ ಇಷ್ಟ ಆಗಲ್ಲ. ನಾನ್ ಏನಂತ ಕರಿತೀನಿ ಇನ್ನ ಅಂಬಿ ಅಂತ ಕರಿತೀನಿ ಅಲ್ಲ, ಮತ್ತೆ ಅದ್ ಬಿಟ್ಟಿ ನಾನು ಕರಿತೀನಿ ನನ್ಗದು ಯಪ್ಪ ಕರೆಯೋದೇ ಯಾಕೆ ನನಗೆ ಅಂಬು ಅಂಬು ಅಂತ ಕರಿತೀನಿ ನಾನು ಇವನ್ನ. ನೀವು? ನಾನೇನು ಕಾವ್ಯ, ಕಾವ್ಯ ಅಂತಾನೆ ಕರಿತೀನಿ. ಅವನೇನೋ ಒಂದು ಹೇಳ ಬಂದ್ಬಿಟ್ಟು ಅಡ್ಡೆಸ್ರು ಅನ್ಕೊಂಡು ಬಾಯಿ ಮುಚ್ಚಕೋದು ಇಲ್ಲ, ಅಡ್ಡೆಸ್ರು ಕರಿಬೇಕು, ಕರಿತೀನಿ ತಗೊಂಡು ನೆಕ್ಸ್ಟ್. ಇಲ್ಲ ಕರಿಬಾರ್ದಂಗೆಲ್ಲ ಅಡ್ಡೆಸ್ ಹೇಳ್ಬಾರ್ದು, ನಾನು ಆಮೇಲೆ ನಿನ್ನ ಅಡ್ಡೆಸ್ ಹೇಳ್ತೀನಿ ನೋಡು. ಏನು? ಸೊ ಇದೊಂದು ರ್ಯಾಂಡಮ್ ಬ್ಲಾಗ್ ಆಗಿತ್ತು ಅಷ್ಟೇ. ಸೊ ವ್ಲಾಗ್ ಇಷ್ಟ ಆಗಿಲ್ಲ ಅಂದರೆ ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ರಿ ಅಷ್ಟೇ, ನನಗೆ ಇಷ್ಟಪಡಿ. ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ. ಇದು ಒಂದು ಹೇಳ್ಬೇಕಂದ್ರೆ ವ್ಲಾಗೇ ಅಲ್ಲ ನನ್ನ ಪ್ರಕಾರ, ವಿಡಿಯೋ ವಿಡಿಯೋ ಒಂದು ಏನೋ ತಂದಿ. ಏ ವಿಡಿಯೋ ಮಾಡ್ಬಿಟ್ಟು ಅಪ್ಲೋಡ್ ಮಾಡೋದೇ ವ್ಲಾಗ್ ಅಂತಾರೆ. ಹೌದಾ? ನಾನು ಹೇಳ್ತಿರೋದು ನಾನು ಇದು ನನ್ನ ಮನಸ್ಸಿಗೆ ಅನಿಸುತ್ತೆ, ನಾನು ಅದನ್ನ ಹೇಳ್ತೀನಿ. ಇದು ಲಾಗ್ ಅಲ್ಲ, ಯಾಕಂದ್ರೆ ಒಂದು ಸಹಜವಾಗಿ ನಾವೇನೋ ತಂದಿದ್ದೀವಿ, ನನ್ನ ಖುಷಿ ಬಂತು, ಇವಳು ಖುಷಿ ಬಂತು ನನಗಲ್ಲ, ಇವಳಿಗೆ ಖುಷಿ ಬಂತು
ಅದನ್ನ ಮೊಬೈಲ್ ಎತ್ಕೊಂಡ್ಬಂದು ನಾನು ಇದನ್ನ ನಾನು ಇದಕ್ಕೆ ಹಾಕ್ಬೇಕು. ನಾವಿಬ್ರು ಹೆಂಗೆ ಅಂದ್ರೆ ಮಾತಾಡಿಲ್ಲ ಅಂದ್ರೆ ಮಾತೇ ಆಡಲ್ಲ, ಫೋನ್ ನೋಡ್ಕೊಂಡು ಸುಮ್ಮನೆ ಕೂತ್ಕೊಂತೀವಿ ನಮ್ಮ ಪಾಡಿಗೆ. ಮಾತಾಡಿದ್ವಿ ಅಂದ್ರೆ ಇಬ್ರು ನೈಟ್ 2 ಗಂಟೆವರೆಗೂ ಮಾತಾಡ್ತಾನೆ ಇರ್ತೀವಿ, ಮಾತಾಡ್ತಾನೆ ಇರ್ತೀವಿ, ಒಟ್ಟ ಒಟ್ಟ ನೀನು ಮಾತು ಬಿಟ್ರೆ ಇನ್ನೇನಿಲ್ಲ, ಮಾತೇ ಜೀವನ ಇದೆಲ್ಲ. ಅರ್ಧ ಮಾತಾಡ್ತಾರೆ ನೀನು ನಾನೇ ಮಾತಾಡ್ತೀನಿ, ನಾನು ಬಾಯ್ ಬಡ್ಕಿ ನಾನು ಏನಾದ್ರೂ ಮಾತಾಡಿದ್ರೇನಂತಾನೆ ಅಂದ್ರೆ ಅಂಬಿ ನಿನ್ನ ಅಂಬಿ ನಾನು ಮಾತಾಡ್ತೀನಲ್ವಾ ಇಷ್ಟೊಂದು, ನಾನು ಅಕಸ್ಮಾತ್ ಮನೇಲಿಲ್ಲ ಅಂದ್ರೆ ನಿಂಗೆ ಬೇಜಾರಾಗತ್ತಲ್ವಾ ಅಂತಂದ್ರೆ, ಇಲ್ಲ ನೀನು ಸೈಲೆಂಟ್ ಆಗಿರು ಫಸ್ಟ್, ನನಗೆ ಅದೇ ಸಾಕಪ್ಪ ಅದೇ ನಿಮ್ದು, ನೀನು ಸೈಲೆಂಟ್ ಆಗಿದ್ರೆ ನಂಗೆ ಇಷ್ಟ ಐತೆ ಅಂತಾನೆ. ಏನು ಒಟ ಒಟ ಅಂದ್ರೆ ಇಷ್ಟ ಆಗ್ತೀಯಾ? ಸೈಲೆಂಟ್ ಆಗಿರ್ಬೇಕು ಮನುಷ್ಯ, ಏನೇ ಇದ್ರು ಎಲ್ಲಿ ರಿಯಾಕ್ಟ್ ಮಾಡ್ಬೇಕು ಎಲ್ಲಿ ರಿಯಾಕ್ಟ್ ಮಾಡ್ಬಾರ್ದು ಫಸ್ಟ್ ಅದನ್ನ ತಿಳ್ಕೊಬೇಕು. ನಾವು ನೋಡ್ರಿ ಇದು ಬ್ಲಾಕ್ ಮಾಡ್ತಾರಲ್ಲ ಕ್ಯಾಮ್ರಾ ನೋಡು, ಬುದ್ಧಿ ಹೇಳ ನೀನು ಆಮೇಲೆ ಹೇಳು. ನನ್ ಇದ್ರಲ್ಲೇ ಬುದ್ಧಿ ಹೇಳೋದು? ಏ ಸುಮ್ಮನಿರಂಬಿ, ಇನ್ನೇನು ಏನು ಮಾಡೋಣ ವ್ಲಾಗ್ನ ತುಂಬಾ ಮಾತಾಡ್ಬಿಟ್ಟು. ಒಂದ್ಸ ನಾನು ಏನು ಅನ್ಕೊಂಡೆ ಅಂದ್ರೆ 4 ನಿಮಿಷದ ವೀಡಿಯೋ ಹಿಂಗೆ ಸೋಫಾ ಸೆಟ್ ತೋರಿಸ್ಬಿಟ್ಟು ಹಿಂಗೆ ಆಫ್ ಮಾಡೋಣ ಅಂದ್ಕೊಂಡಿದ್ದೆ. ಇದು ಮಾತಾಡ್ತಾ ಮಾತಾಡ್ತಾ ಸೊ ಇವತ್ತು ಫಸ್ಟ್ ಟೈಮ್ ನಾವು ಕ್ಯಾಮ್ರಾ ಮುಂದೆ ಹೆಂಗಿರ್ತೀವೋ ಅದನ್ನ ಬಿಟ್ಬಿಟ್ಟು ರಿಯಲ್ ಆಗಿ ಹೆಂಗಿರ್ತೀವಿ ಅಂತ ಅಲ್ಲಿಗೆ ಬಂದ್ಬಿಟ್ವಿ. ಸೊ ಸಾರಿ ತಪ್ಪು ಹೇಳ್ತಿರ್ತಾಳೆ, ನೀವು ಎಲ್ಲ ವಿಡಿಯೋ ಮಾಡಿದ್ರೆ ರಿಯಾಲಿಟಿ ಇರಬೇಕು, ರಿಯಾಲಿಟಿ ಆಗಿರೋ ಅಂತ ಹೇಳ್ತೀನಿ. ನಾನು ಏನಂದ್ರೆ ಕ್ಯಾಮ್ರಾ, ಯಾಕಂದ್ರೆ ಎಲ್ಲಿ ಒಂದು ಸ್ವಲ್ಪ ಏನೋ ಮಿಸ್ಟೇಕ್ ಆಗಿ ಇದಾಗಿ ಭಯ ಅಷ್ಟೇನೇ ಇಲ್ಲ, ಯಾಕಂದ್ರೆ ರಿಯಾಲಿಟಿ ಇರ್ಬೇಕಂದ್ರೆ ನಾನು ಖುಷಿಯಾಗಿ ಜಾಲಿಯಾಗಿ ನನ್ಗೆ ಏನ್ ಅನ್ಸುತ್ತೆ ನಾನು ಅದನ್ನ ಮಾತಾಡೋದೇ ಅದೇ ರಿಯಾಲಿಟಿ. ನಾನು ಯಾರು ಜಾಸ್ತಿ ವ್ಲಾಗ್ ಮಾಡಕ್ ಬರಲ್ಲ, ಏನ್ ಮಾಡೋಣ ಯಾಕಂದ್ರೆ ಅಲ್ಲಿ ಕರೆಕ್ಟ್ ಆಗಿ ಮಾತಾಡ. ಇವತ್ತೇ ಫಸ್ಟ್ ಟೈಮ್ ಇವ್ನು ಸ್ವಲ್ಪನಾದ್ರೂ ನನ್ನ ಜೊತೆ ಮಾತಾಡೋ ಒಂದು ವ್ಲಾಗ್ ಅಲ್ಲಿ ಕ್ಯಾಮ್ರಾಯಿಂದ ತುಂಬ ಮಾತಾಡ್ತಾನೆ, ಮಾತಾಡೋದಕ್ಕಿಂತ ಜಾಸ್ತಿ ನನಗೆ ಬೈತಾನೆ. ಹ್ಞೂ ಮಾತಂದ್ರೆ ನಂಗೆ ತುಂಬ ಇಷ್ಟ, ಅದರಲ್ಲೂ ನನಗೆ ಭಯ ತುಂಬ ಇಷ್ಟ. ಯಾವಾಗ ಬೈದಿದ್ದೀನಿ ಯಾಕೆ ಸುಳ್ಳು ಹೇಳ್ತೀಯ? ಬೈಯೋದಂದ್ರೆ ಆ ಥರ ಬೈದಾನೆ ಕಾವ್ಯ ಅದು ಮಾಡಬೇಡ, ನನಗೆ ಇಷ್ಟ ಇಲ್ಲ ಮಾಡ್ತೇನೆ ಕಾವ್ಯ ಹಂಗೆ ಮಾತಾಡಬೇಡ ಅದು ನನಗೆ ಇಷ್ಟ ಇಲ್ಲ, ಕಾವ್ಯ ಅಲ್ಲಿ ಹೋಗ್ಬೇಡ ನನಗೆ ಇಷ್ಟ ಇಲ್ಲ ಕಾವ್ಯ ಅದು ಮಾಡಬೇಡ ನನಗೆ ಇಷ್ಟ ಇಲ್ಲ ಅದು ಬೈದಂಗಲ್ವಾ? ಅದು ಯಾಕಂದ್ರೆ ನಮ್ಗೆ ನಿಮ್ಮ ಕಾಳಜಿಗೋಸ್ಕರ ಹೇಳೋದು, ನಮ್ ಕಾಲಜಿಗೋಸ್ಕರ ಯಾರು ಹೇಳಲ್ಲ. ಸರಿ ಒಂದ್ ಹುಡುಗ ಏನಾದ್ರು ಹೇಳ್ತವಂದ್ರೆ ಇಲ್ಲಿ ಕೇಳಿಸ್ಕ ಫುಲ್ಲು, ಒಂದ್ ಹುಡುಗ ಏನಾದ್ರು ಹೇಳ್ತವನಂದ್ರೆ ಅಂಬಿ ವ್ಲಾಗ್ ಹೋಯ್ತೈತೆ ಅಂಬಿ ಲ್ಯಾಗ್ ಆಯ್ತೈತೆ ಏನ್ ಆಗತ್ತೆ ಅಲ್ಲಿ ನೋಡಲ್ಲಿ ಎಷ್ಟು ನಿಮಿಷ ಹೊಡ್ತೈತಂತ ಓಡ್ಲಿ ಬಿಡು. ಸರಿ ಯಾಕೆ ಅವಳಿಗೆ ಇಷ್ಟ ಇಲ್ಲ ಅನ್ಸುತ್ತೆ ಮಾತಾಡಕ್ಕೆ ಲ್ಯಾಗ್ ಆಯ್ತದೆ? ಅದು ಏನಾಗಲ್ಲ ಕಡಿಮೆ ಅಲ್ವಾ ಮೊಬೈಲ್, ಅದಕ್ಕೆ ಲ್ಯಾಗ್ ತರ ಕಾಣಿಸುತ್ತೆ. ವಿಡಿಯೋ ಕ್ಲಾರಿಟಿ ಇಲ್ಲ, ವಿಡಿಯೋ ಕ್ಲಾರಿಟಿ ಇಂಪ್ರೂವ್ ಮಾಡ್ಕೊಂಡ್ರೆ ಇಲ್ಲ ಚೆನ್ನಾಗಿರೋದು ಏನು ಇದು, ಯಾವ್ದೋ ಒಂದು ಫೋನಲ್ಲಿ ಅವಾಗ 3 ವರ್ಷದಿಂದ ತಗೊಂಡಿದ್ದೆ, ಇದೇ ಫೋನಲ್ಲಿ ವಿಡಿಯೋ ಮಾಡಬೇಕು ಮಾಡಿದ್ರೆ ಇಲ್ಲಾಂದ್ರೆ ಕ್ಯಾಮ್ರಾದಲ್ಲಿ ಮಾಡಬೇಕು ಹಂಗಾಗ್ಬಿಡುತ್ತೆ. ನೆಕ್ಸ್ಟ್ ಯಾವ್ದಾದ್ರು ಒಂದು ಒಳ್ಳೆ ಫೋನ್ ತಗೊಳ್ಳೋಣ. ನನಗೆ ನಿಂಗಿದ್ ಕೊಡ್ತೀನಲ್ಲ ನಾನು ಐಫೋನ್ ಅಂತ ಆಸೆ ಇದೆ, ಐಫೋನ್ ತಗೋಬೇಕು ಅಂತ, ಬಟ್ ದುಡ್ಡು ಇಲ್ಲ ತಗೊಳ್ಳೋಣ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ನೋಡ್ರಿ ನಮ್ಮಅಮ್ಮ ಮಾತಾಡಿ ನಾ ಫ್ರ್ಯಾಂಕ್ ಮಾಡೋಣ, ನಮ್ಮ ಅಮ್ಮ ಫ್ರ್ಯಾಂಕ್ ಮಾಡ್ತೀನಿ ನೋಡಿ ಅಂದ್ರೆ. ಹಲೋ ಹೇಳಮ್ಮ ಎತ್ತನಲ್ಲ ಈಗ ವ್ಲಾಗ್ ಮಾಡ್ತಿದ್ದೀನಿ ಕಣಮ್ಮ ಮಾಡ್ತೀನಮ್ಮ, ನೆಕ್ಸ್ಟ್ ನಿನ್ನ ತೋರಿಸ್ತೀನಿ ವ್ಲಾಗ್ ಅಲ್ಲಿ. ಅಡಿಗೆ ಇನ್ನೂ ಇಲ್ಲ ಮಾಡ್ಬೇಕು ನಿಂದು. ಅಮ್ಮ ಏನು ಗೊತ್ತೇನಮ್ಮ, ಅಂಬಿ ಬೇರೆ ಮನೇಲಿ ಇರ್ಲಿಲ್ವಾ, ಅಂಬಿ ಮನೇಲಿ ಇರ್ಲಿಲ್ವಾ, ಏನಾಯ್ತಂತಂದ್ರೆ ಸುಮ್ಮನೆ ಕೂತಿದ್ದೆ ನಾನು ಇಲ್ಲಿ ಸೋಫಾ ಸೆಟ್ ತಂದಿದ್ನಲ್ಲ ಅದ್ರ ಮೇಲೆ ಸುಮ್ಮನೆ ಕೂತ್ಕೊಂಡು ಟಿ ವಿ ನೋಡ್ತಾ ಇದ್ದೆ ಕಣಮ್ಮ, ರೂಮಲ್ಲಿ ಏನೋ ನಿಂತಂಗಾಯ್ತು. ನಾನು ಏನು ಅಂತ ಹೋಗಿ ನೋಡಿದ್ರೆ ಏನೋ ಗೊತ್ತಿಲ್ಲ ಕಣಮ್ಮ, ನಂಗೆ ಆಗ್ಲಿಂದ ರೂಮ್ ಬಾಗ್ಲು ತೆಗಿಯೋಕೆ ಭಯ ಆಗ್ತೈತೆ ನನಗೆ, ಏನೋ ಗೊತ್ತಿಲ್ಲ ಅಲ್ಲೇನೋ ಬ್ಲಾಕ್ ಇಲ್ಲ. ಹೆಂಗಾಯ್ತು ಅಂತಂದ್ರೆ ನಾನು ಒಬ್ಳೆ ಕೂತಿದ್ನ, ಸೊ ನನ್ ರೂಮ್ ಸೋಫಾ ಸೆಟ್ ಕೂತಿದ್ನ, ಅಲ್ಲೇನೋ ಗಾಳಿ ಬೀಸ್ತಾ ಇತ್ತು ಕಿಟಕಿಯಿಂದ, ಏನು ಅಂತ ಹೋಗಿ ನೋಡಿದ್ರೆ ಅಲ್ಲೇನೋ ಇತ್ತು ಅಷ್ಟೇ. ಅಂಬಿ ಫೋನ್ ಮಾಡ್ತಿದ್ದೀನಿ ಏನು ಇಲ್ಲ ಸುಮ್ಮನಿರು ಅಂತ, ನನ್ಗೆ ಆಗ್ಲಿಂದ ಅಳು ಬರ್ತೈತೆ. ವ್ಲಾಗ್ ಮಾಡ್ತಿದ್ದೀನಿ ಅವಾಗ್ಲೇ ಮಾಡ್ತಿದ್ದೆ, ಅಂಬಿ ಬಂದ್ಬಿಟ್ಟು ಮನೆಯಿಂದ ಹೋದ ಮತ್ತೆ ಅಂಬಿಗೆ ಅರ್ಜೆಂಟ್ ಐತಿ ಇರು ಕವ್ಯ ಹೋಗ್ಬಿಟ್ಟು ಬರ್ತೀನಿ ಅಂತ ಹೋದ. ಇವಾಗ ಏನ್ ಮಾಡ್ಲಮ್ಮ ನಂಗೆ ಭಯ ಆಗ್ತೈತಾ, ಅವಾಗ್ಲಿಂದ ನಾನು ಸುಮ್ಮನೆ ಕೂತಿದ್ದೀನಿ, ನಿನಗೆ ಫೋನ್ ಮಾಡಕ್ ಹೋದ್ರೆ ನಿನ್ನ ಆರ್ಡ್ರಿ ಚಬಲ್ ಬಂತು. ಯಮ್ಮ ನನ್ ರೂಮ್ ಡೋರ್ ತೆಗಿಯಲ್ಲ ಕಣಮ್ಮ, ಈಗಲೂ ಯಾರೋ ಬಾಕ್ಲು ತರ್ತಾರೋ ತರ ಸೌಂಡ್ ಬರ್ತೈತೆ. ನಾನು ಹೋಗಲ್ಲ, ನಾನು ಹಾ
ಅಂಬಿ ಇಲ್ಲ ಅಂಗಡಿಗೆ ಹೋಗೋ ನನ್ನ ಬಿಟ್ಬಿಟ್ಟು ವ್ಲಾಗ್ ಮಾಡಿದ್ನ ಇಬ್ರು ಸೋಫಾ ಸೆಟ್ ಬಗ್ಗೆ ಅಂಬಿ ಬೇಡ ವ್ಲಾಗ್ ಅಂತ ನಾನೇ ಬೇಡಣ ಬಾ ಅಂತ ಕರ್ಕೊಂಡೆ ಕರ್ಕೊಂಡ್ಬಿಟ್ಟು ನಾನು ನಿಮ್ ವ್ಲಾಗ್ ಮಾಡ್ಬಿಟ್ಟು ಅವ್ನು ಸರಿ ಕವಿ ಒಂದ್ ನಿಮಿಷ ಅಂಗಡಿಗೆ ಹೋಗ್ಬಿಟ್ಟು ಬರ್ತೀನಿ ಅಂತ ಹೋದ ಸುಮ್ನೆ ಟಿವಿ ನೋಡ್ತಾ ಇದ್ನ ಟಿವಿ ಸೌಂಡ್ ನಾನು ಕಮ್ಮಿ ಕೊಟ್ಬಿಟ್ಟು ಏನ್ ಅಡಿಗೆ ಮಾಡೋಣ ಅಂತ ಯೋಚನೆ ಮಾಡ್ತಾ ಇದ್ದೆ ಅವಾಗ ಹಂಗ್ ಕಾಣ್ತು ದೊಡ್ಡಮ್ಮ ಫೋನ್ ಮಾಡಿದ್ರೆ ದೊಡ್ಡಮ್ಮನ ಫೋನ್ ಬಿಸಿ ಬಂತು ನಿನ್ನೆ ಮಾಡಿದ್ರೆ ನಾನ್ ಟಚಬಲ್ ಅಂತ ಬಂತು ನಾನು ಅದಕ್ಕೆ ರೂಮ್ ಚಿಲ್ಕಾಕ್ಬಿಟ್ಟು ಎದ್ರುಕೊಂಡ್ ಕೂತಿದ್ದೀನಿ ರೂಮ್ ಇಂದ ಬಾಗ್ಲು ತೊಡ್ತಾನೆ ಅವಾಗ್ಲಿಂದ ಗಾಳಿಗಲ್ಲಮ್ಮ ಅಮ್ಮ ನಾನು ಹೇಳಿದ್ದೆಲ್ಲ ನಂಬ್ಕೊಂಡ ನಾನು ನಿನಗೆ ಸುಮ್ಮನೆ ಪ್ರ್ಯಾಂಕ್ ಮಾಡ್ತಾ ಇದ್ದೀನಿ ನಿನಗೆ ನೀನು ಫೋನ್ ಮಾಡಲಿ ಅಂತ ಕಾಯ್ತಾ ಇದ್ದೆ ಇವಾಗ ನೀನು ಮಾತಾಡಿದ್ನೆಲ್ಲ ನಾನು ಯೂಟ್ಯೂಬ್ಗೆ ಅಪ್ಲೋಡ್ ಮಾಡ್ತೀನಿ ನೋಡು ಮಾಡ್ತಾ ಇದ್ದೀನಮ್ಮ ಸುಮ್ಮನೆ ನಾನು ನಿನ್ ತಲೆಗಿಟ್ಟೆ ಎದ್ರುಕೊಂಡ ನಿಜ ಹೇಳಮ್ಮ ಎದ್ರುಕೊಂಡ ಇಲ್ಲೋ ಹೇಳು ಅಮ್ಮ ಯೂಟ್ಯೂಬಿಗೆ ಬರ್ತೀನಿ ನೋಡ್ ನಿಂದು 1M ವ್ಯೂಸ್ ಹೋಗುತ್ತೆ ಫೋಟೋ ಅಲ್ಲ ಇವಾಗ ನೀನ್ ಮಾತಾಡಿ ಇರೋ ವಿಡಿಯೋ ಬಿಡ್ತೀನಿ ನಮ್ಮ ಅಮ್ಮಂಗ್ ಫ್ರಾಂಕ್ ಮಾಡಿದೀನಿ ಅಂತ ಏ ನಾನ್ ಇವಾಗ ನೀನ್ ಮಾತಾಡ್ತಿರೋದೆಲ್ಲ ವಿಡಿಯೋ ಮಾಡ್ಕೊಂತ ಇದ್ದೀನಿ ಸ್ವಲ್ಪ ನಿಧಾನಕ್ ಬೈ ಸರಿ ಆಯ್ತು ಇಡ್ಲ ಇದನ್ನ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡ್ಬೋದು ಫೋನ್ ಮಾಡ್ತೀನಿ ಮಮ್ಮಿ ಫೋಟೋ ಕಳಿಸ್ತಾ ನೋಡ್ದ ಸೋಫಾ ಸೆಟ್ ಏನಾದ್ರು ಒಂದು ಹೆಸರು ಇಡ್ತಾರ ನಮ್ಮಮ್ಮ ಸರಿ ಫ್ರೆಂಡ್ಸ್ ನೋಡಿದ್ರಲ್ಲ ನಮ್ಮ ಅಮ್ಮನ ಜೊತೆ ಮಾತಾಡಿದ್ದು ಸರಿ ಮಮ್ಮಿ ಕಟ್ ಮಾಡು ಅಪ್ಲೋಡ್ ಮಾಡ್ಬಿಟ್ಟು ಫೋನ್ ಮಾಡ್ತೀನಿ ಏ ಸುಮ್ಮನಿರಮ್ಮ ಸರಿ ಫ್ರೆಂಡ್ಸ್ ಕೇಳಿಸ್ಕೊಂಡ್ರಲ್ವಾ ನಮ್ಮ ಅಮ್ಮನ ವಾಯ್ಸ್ ಸೊ ನಾನೇನು ಫೋನ್ ಮಾಡಿರ್ಲಪ್ಪ ಸಡನ್ ಆಗಿ ಅವ್ರು ಫೋನ್ ಮಾಡಿದ್ದು ಅದಕ್ಕೋಸ್ಕರ ನಾನು ವ್ಲಾಗ್ ಮಾಡ್ಬೇಕಾದ್ರೆ ಫೋನ್ ಮಾಡಿದ್ರು ಹಂಗೆ ಫ್ರ್ಯಾಂಕ್ ಮಾಡಿದ್ರಿ ನೋಡ್ರಿ ಹೇಗಿತ್ತು ಫ್ರ್ಯಾಂಕ್ ಅಂತ ಕಮೆಂಟ್ ಮಾಡಿರಿ ಕಟ್ಟೆ ಮಾಡಿ ಓಕೆ ಬಾಯ್ ಫ್ರೆಂಡ್ಸ್ ಇವಾಗ ಅಡುಗೆ ಮಾಡಬೇಕು ಅಡುಗೆ ಮಾಡಿ ನಾನು ಮಾಡಿರೋದನ್ನ ಇವನು ತಿಂದು ಮಲ್ಕೊಳ್ಳೋದಿದ್ದು ಟೈಮ್ ಆಗುತ್ತೆ ಬಾಯ್ ಸೊ ಯಾರೆಲ್ಲ ನಮ್ಮ ಯಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋಬೇಕಂತ ಇಷ್ಟ ಇದೆಯೋ ಅವರೆಲ್ಲ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಲೈಕ್ ಮಾಡೋದು ಮರಿಬೇಡಿ ಲೈಕ್ ಮಾಡಿರಿ ಕಮೆಂಟ್ ಮಾಡಿರಿ ಬೈ ಬೇಡ್ರಿ ಇದೊಂದು ವ್ಲಾಗ ಅಂತ ಸುಮ್ಮನೆ ನನಗೆ ಅನಿಸ್ತು ಸೊ ಮಾಡಿದ್ದೀನಿ ಸೊ ಪ್ಲೀಸ್ ನಾನೇನೇ ತಪ್ಪು ಮಾತಾಡಿದ್ರು ಕ್ಷಮಿಸಿ ಬಾಯ್ ಗುಡ್ ನೈಟ್ ಹೇಳ್ಬಿಟ್ಟು ಬಾಯ್ ಗುಡ್ ನೈಟ್ ನನಗೆ ಬಾಯ್.